ನಿಮ್ಮ ನ್ಯೂಸ್ ರೂಮ್ ಪ್ರತಿದಿನ ರಾತ್ರಿ 9 ಗಂಟೆಗೆ. ಮಲೆನಾಡು ಭಾಗದಲ್ಲಿ ಇಷ್ಟು ದಿನ ಅಡಿಕೆಗೆ ಮಾತ್ರ ಹೆಚ್ಚು ಒತ್ತು ನೀಡುತ್ತಿದ್ದ ರೈತರು ಇದೀಗ ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಶ್ರೀಗಂಧ ಬೆಳೀತಿದ್ದಾರೆ. ಅದರಂತೆ ಹಗಲು ರಾತ್ರಿ ಕಷ್ಟಪಟ್ಟು ಗಂಧದ ಮರ ಬೆಳೆದಿದ್ದ ರೈತನಿಗೆ ದೊಡ್ಡ ಶಾಕ್ ಆಗಿದೆ. ಗಂಧದ ಮರಕ್ಕೆ ಕೊಡಲಿ ಹಾಕಿದ್ದಾರೆ, ಬುಡ ಸಮೇತ ಕತ್ತರಿಸಿಕೊಂಡು ಹೊತ್ತೊಯ್ದಿದ್ದಾರೆ. ಸಾಲ ಮಾಡಿ ಶ್ರೀಗಂಧ ಬೆಳೆದಿದ್ದ, ಕೈಗೆ ಫಸಲು ಬರುವಷ್ಟರಲ್ಲೇ ಗಂಧದ ಚೋರರು ಕನ್ನ ಹಾಕಿದ್ದಾರೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ ಅಂತ ಒಂದೇ ಸಮನೆ ರೈತನ ಆಳಲು. ಮಲೆನಾಡಲ್ಲಿ ನಿಲ್ಲದ ಶ್ರೀಗಂಧದ ಚೋರರ ಹಾವಳಿ. ರಾತ್ರೋರಾತ್ರಿ ಮರಗಳನ್ನು ಕತ್ತರಿಸಿಕೊಂಡು ಹೋದ ಕಳ್ಳರು. ಶಿವಮೊಗ್ಗ ತಾಲೂಕಿನ ಹಲವೆಡೆ ಶ್ರೀಗಂಧ ಕಳ್ಳರ ಹಾವಳಿ ಮಿತಿ ಮೀರಿದೆ. ಸುತ್ತುಕೋಟೆಯಲ್ಲಿ ಲೋಕೇಶ್ವರ್ ಎಂಬಾತ ಸಾಲದ ಸುಳಿಯಿಂದ ಹೊರಬರಲು ಶ್ರೀಗಂಧದ ಕೃಷಿಗೆ ಮುಂದಾಗಿದ್ದ. ಇನ್ನೇನು ಕೈಗೆ ಫಸಲು ಬರಬೇಕು ಅನ್ನುವಷ್ಟರಲ್ಲೇ ರೈತನಿಗೆ ದೊಡ್ಡ ಆಘಾತ ಎದುರಾಗಿದೆ. ಶ್ರೀಗಂಧದ ಚೋರರು 500ಕ್ಕೂ ಹೆಚ್ಚು ಮರಗಳನ್ನು ಕಡಿದುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮತ್ತು ಅರಣ್ಯಾಧಿಕಾರಿಗಳಿಗೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಂತ ಹಂತವಾಗಿ ತೋಟದಲ್ಲಿರೋ ಗಂಧದ ಮರಗಳನ್ನು ಖಾಲಿ ಮಾಡುತ್ತಿದ್ದಾರೆ. ಇದರಿಂದ ರೈತನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇನ್ನುಳಿದ ಮರಗಳಿಗಾದರೂ ರಕ್ಷಣೆ ಕೊಡಿ ಎಂದು ನೊಂದ ರೈತ ಮನವಿ ಮಾಡಿಕೊಳ್ಳುತ್ತಿದ್ದಾನೆ. ಈ ಕಳ್ಳತನವನ್ನು ಕಂಟ್ರೋಲ್ ಮಾಡಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ನಮಗೆ. ಬೆಳಗ್ಗೆ 10 ಗಂಟೆ ಮೇಲೆ ಹೋದರೆ ಸಾಯಂಕಾಲದೊಳಗೆ ಕಳ್ಳತನ ಆಗುತ್ತೆ. ರಾತ್ರಿ 2 ಗಂಟೆ 3 ಗಂಟೆವರೆಗೂ ಎಚ್ಚರ ಇದ್ದರೆ ನಾಯಿಗಳು ನಮಗೆ ನಾಯಿಗಳು ಜೋರು ಇರ್ತವೆ. ಮತ್ತೆ ಅವರು ಬಂದಾಗ ಅವ್ರು ಏನು ಆಹಾರ ಹಾಕ್ತಾರೋ ಮಾಂಸ ಹಾಕ್ತಾರೋ ಸ್ತಬ್ಧ ಆಗಿಬಿಡ್ತವೆ. ಈ ಗಂಧದ ಬೆಳೆ ಉಳಿಸ್ಕೊಳ್ಳೋಕ್ಕೆ ಒಂದು ಸರ್ಕಾರದಿಂದ ನಮಗೇನಾದ್ರು ಸಹಾಯ ಮತ್ತೊಂದು ಇದರ ರಕ್ಷಣೆಗೆ ಏನಾದರೂ ಸಿಗ್ತದಂತ ನಾವು ಸರ್ಕಾರದಿಂದ ಕೇಳ್ಕೊಳ್ತಾ ಇದ್ದೇವೆ. ಇನ್ನು ಶ್ರೀಗಂಧದ ಚೋರರು ಅತ್ಯಾಧುನಿಕ ಯಂತ್ರಗಳನ್ನು ಬಳಸಿಕೊಂಡು ಮರಗಳನ್ನು ಕಡಿದುಕೊಂಡು ಹೋಗ್ತಿದ್ದಾರೆ. 1 ಕೆಜಿ ಗಂಧಕ್ಕೆ 10-12 ಸಾವಿರ ರೂಪಾಯಿ ಇದ್ದು ಇದನ್ನೇ ಫುಲ್ ಟೈಮ್ ಕೆಲಸ ಮಾಡಿಕೊಂಡಿದ್ದಾರೆ. ಹೀಗಾಗಿ ಲೋಕೇಶ್ವರ್ ಏರ್ಗನ್ ಹಿಡಿದುಕೊಂಡು ಶ್ರೀಗಂಧದ ಮರಗಳ ರಕ್ಷಣೆಗೆ ಮುಂದಾಗಿದ್ದಾರೆ. ಗಂಧದ ಬೆಳೆ ಪ್ರಾರಂಭ ಮಾಡಿದ ಮೇಲೆ ಬರ್ತಾ ಅದರ ಬಗ್ಗೆ ಎಷ್ಟು ನ್ಯೂನತೆಗಳಿದ್ದಾವೆ, ಎಷ್ಟು ಆಗುಹೋಗುಗಳ ಸಮಸ್ಯೆಗಳಿದ್ದಾವೆ ಅನ್ನೋದನ್ನು ಹೇಳ್ತಾ ಇದ್ದಾಗ ನಮ್ಗೆ ಹೊರಗಡೆ ನೋಡಿದಾಗ ಗೊತ್ತಾಗ್ತಾ ಇರಲಿಲ್ಲ. ಆ ಬೆಳೆ ಫಲ ಕೊಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಸರ್ಕಾರದಿಂದ ನ್ಯೂನತೆಗಳಿದ್ದಾವೆ, ಕಳ್ಳರಿಂದ ನ್ಯೂನತೆಗಳಿದ್ದಾವೆ, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಒಂದು ಬಿಗಿ ಮಾಡೋದಾಗಲಿ ಸರ್ಕಾರ ಅಥವಾ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಅವರ ಬೆಳೆಗೆ ರಕ್ಷಣೆ ಕೊಡ್ಬೋದು. ಒಟ್ಟಿನಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೇಸತ್ತಿದ್ದ ರೈತ ಶ್ರೀಗಂಧದ ಕೃಷಿಗೆ ಮುಂದಾಗಿದ್ದ. ಈ ಮೂಲಕ ಸಾಲದ ಸುಳಿಯಿಂದ ಪಾರಾಗೋಕೆ ಯತ್ನಿಸಿದ್ದ. ಆದರೀಗ ಶ್ರೀಗಂಧದ ಚೋರರಿಂದ ಆತನ ಬದುಕು ಮುರಾಪಟ್ಟಿಯಾಗಿದೆ. ಇನ್ನಾದರೂ ಶ್ರೀಗಂಧದ ಮರಗಳಿಗೆ ರಕ್ಷಣೆ ಕೊಡಿ ಅನ್ನೋದೇ ರೈತನ ಒತ್ತಾಯವಾಗಿದೆ. ಬಸವರಾಜ್, ಎರಗಣವಿ, TV9, ಶಿವಮೊಗ್ಗ. ಇನ್ಸೈಡ್ ಸುದ್ದಿ ಸೋಮವಾರದಿಂದ ಶನಿವಾರ ಸಂಜೆ 7 ಗಂಟೆಗೆ TV9 ನಲ್ಲಿ ಮಾತ್ರ.